ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಾದೆ ಮಾತು ವಿಸ್ತರಣೆಯನ್ನು ನೋಡೋಣ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಇದೊಂದು ಜನಪ್ರಿಯ ಗಾದೆ ಮಾತಾಗಿದ್ದು, ಈ ಗಾದೆ ಮಾತು ನಮಗೆ ಜನ್ಮ ನೀಡಿದಂತಹ ತಾಯಿ ಹಾಗೂ ನಮ್ಮ ಜನ್ಮಭೂಮಿಯು ಎಷ್ಟು ಶ್ರೇಷ್ಠ ಎಂಬುದನ್ನು ತಿಳಿಸುತ್ತದೆ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಇದು ವಾಲ್ಮೀಕಿ ರಾಮಾಯಣದಲ್ಲಿ ಬರುವಂತಹ ಒಂದು ಮಾತು. ಎಷ್ಟು ಅದ್ಭುತವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಈ ಒಂದು ವಾಕ್ಯ ಬಂದಿದೆ ಅಂತಾದರೆ ಇದರ ಅರ್ಥ ಏನು ಅಂತ ನೋಡೋದಾದರೆ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಅಂದರೆ ಇಲ್ಲಿ ಹೆತ್ತ ತಾಯಿಯನ್ನು ಹಾಗೂ ನಮಗೆ ಜನ್ಮ ಕೊಟ್ಟಂಥ ಭೂಮಿಯನ್ನು ಸ್ವರ್ಗಕ್ಕಿಂತಲೂ ಹೆಚ್ಚು ಎಂಬುದನ್ನು ವಿವರಿಸುವುದಾಗಿದೆ. ಇದರಲ್ಲಿ ನಮ್ಮ ತಾಯಿ ಹಾಗೂ ನಾಡಿನ ಮಹತ್ವ ಎಷ್ಟು ಎಂಬುದನ್ನು ತೋರ್ಪಡಿಸಬಹುದು. ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲುಹಿದ ತಾಯಿಯ ಮಡಿಲು ಏನಿದೆ ಅದು ಸ್ವರ್ಗಕ್ಕಿಂತಲೂ ಹೆಚ್ಚಿನಂಥ ಅಂದರೆ ಮಿಗಿಲಾದಂತಹ ಸುಖವನ್ನು ನೀಡುತ್ತದೆ. ಇದು ಒಂದು ಅನುಭವಿಗಳ ಹೇಳಿಕೆ ಅಂತಲೇ ಹೇಳ್ಬೋದು. ಮಕ್ಕಳ ಪಾಲನೆಗಾಗಿ ತಾಯಿ ತನ್ನ ಸುಖವನ್ನೆಲ್ಲ ಮರೆತು ಊಟ ನಿದ್ರೆಗಳನ್ನು ತೊರೆದು ಮಗುವಿನ ಲಾಲನೆ ಪೋಷಣೆಯಲ್ಲೇ ತನ್ನ ಸುಖವನ್ನು ಕಾಣ್ತಾಳೆ. ಯಾರೇ ಆದರೂ ಹೆತ್ತ ತಾಯಿಯಂತೆ ಆಧಾರೆ ಅನ್ನೋಂಥ ಒಂದು ವಾಕ್ಯನೇ ಇದೆ. 1000 ಸೌದೆ ಒಲೆಯಲ್ಲಿ ಉರಿದರೂ ದೀವಿಗೆಯಂತಹ ಬೆಳಕುಂಟೆ. ಇದು ಜನಪದರು ತಾಯಿಯ ಮಹತ್ವವನ್ನು ಸಾರಿದ್ದಾರೆ. ಅಂತೆಯೇ ನಾವು ವಾಸಿಸುವಂತಹ ನಾಡು, ನಮ್ಮ ಭೂಮಿಯನ್ನು ವಿವರಿಸೋದಾದರೆ, ಹೊತ್ತ ನಾಡು ನಮ್ಮನ್ನು ಜೀವನ ಪೂರ್ತಿ ತನ್ನ ಮಡಿಲಲ್ಲಿಟ್ಟು ಪೋಷಿಸುತ್ತದೆ. ಅಂದರೆ ಈ ನಮ್ಮ ಭೂಮಿ, ನಮ್ಮ ಮಾತೃಭೂಮಿ ಏನಿದೆ ಇದು ನಮಗೆ ತಾಯಿಗಿಂತನೂ ಹೆಚ್ಚು. ನಮ್ಮ ಜೀವನಕ್ಕೆ ಅಗತ್ಯವಾದಂತಹ ಅನ್ನ, ನೀರು, ಬಟ್ಟೆ, ವಸತಿ ಹಾಗೂ ಇನ್ನಿತರ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವಂತಹ ಜನ್ಮಭೂಮಿಯನ್ನು ತಾಯಿಗೆ ಹೋಲಿಸಿರುವುದು ಬಹುಶ್ರೇಷ್ಠವಾಗಿದೆ. ನಮಗೆ ಈ ಭೂಮಿ, ನಮ್ಮ ಮಾತೃಭೂಮಿ ಏನೆಲ್ಲ ಕೊಟ್ಟಿದೆ, ನಮಗೆ ಹಸಿವಾದಾಗ ಅನ್ನ ಕೊಟ್ಟಿದೆ, ದಣಿವಾದಾಗ ನೀರು ಕೊಟ್ಟಿದೆ, ಬಟ್ಟೆ ಕೊಟ್ಟಿದೆ, ವಸತಿ ಕೊಟ್ಟಿದೆ. ಎಲ್ಲವನ್ನು ಕೊಟ್ಟಂತಹ ನಮ್ಮ ಈ ಮಾತೃಭೂಮಿ ಬಹು ಮಿಗಿಲಾದದ್ದು. ತಾಯಿಗೆ ಎಷ್ಟು ಗೌರವ ಕೊಡ್ತೀರೋ ಅಷ್ಟೇ ಗೌರವವನ್ನು ನಾವು ನಮ್ಮ ಜನ್ಮಭೂಮಿಗೂ ಸಹ ನೀಡಬೇಕು. ತಾಯಿಯಂತೆಯೇ ನಾವು ಹುಟ್ಟಿದ ನಾಡು ಕೂಡ ಆ ನೆಲದಲ್ಲಿ ಆಡುತ್ತೇವೆ, ಅಗೆಯುತ್ತೇವೆ, ಬೆಳೆಯನ್ನೂ ಬೆಳೆಯುತ್ತೇವೆ, ಬೆಳೆದುದನ್ನು ತಿಂದು ಬದುಕುತ್ತೇವೆ. ಅಂದರೆ ಈ ಭೂಮಿಯಲ್ಲಿ ನಾವೇನೆಲ್ಲ ಕೆಲಸ ಮಾಡ್ತೀವಿ, ಭೂಮಿನ ಅಗದು ಬೀಜವನ್ನು ಬಿತ್ತಿ ಬೆಳೆ ಬೆಳೆದು ತಿಂತೀವಿ. ಈ ಭೂಮಿಯಲ್ಲಿ ನಾವು ಆಟ ಆಡ್ತೀವಿ, ಮಲ್ಕೋತೀವಿ, ಇಷ್ಟೆಲ್ಲ ಕೆಲಸ ಮಾಡ್ತೀವಿ. ಈ ಮಾತೃಭೂಮಿಗೆ, ಜನ್ಮಭೂಮಿಗೆ ನಾವು ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಬೇಕಲ್ವ. ತಾಯಿಯಂತೆ ನಾಡು ನಮ್ಮನ್ನು ಪೋಷಿಸುತ್ತದೆ. ಆದ್ದರಿಂದ ಜನ್ಮಭೂಮಿಯನ್ನು ಮರೆತರೂ ತಾಯಿಯನ್ನು ಮರೆತಂತೆಯೇ ಸರಿ. ನಾವೇನಾದರೂ ಈ ಜನ್ಮಭೂಮಿ, ಈ ಮಾತೃಭೂಮಿಗೆ ನಾವು ಕೃತಜ್ಞತೆ ಸಲ್ಲಿಸಿಲ್ಲ ಅಂತಾದರೆ ತಾಯಿಯನ್ನು ಮರೆತಂತೆ. ಆದುದರಿಂದ ಹೆತ್ತ ತಾಯಿ ಹೊತ್ತ ನಾಡಿನ ಋಣವನ್ನು ಮರೆಯದೆ ಅವರ ಹಿರಿಮೆಯನ್ನು ಎತ್ತಿ ಹಿಡಿಯಬೇಕಾದದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ನಾವು ಈ ಭೂಮಿಗೆ ಯಾವತ್ತೂ ಸಹ ಕೃತಜ್ಞರಾಗಿರಬೇಕು. ಹಾಗೆ ತಾಯಿಗೂ ಸಹ ನಾವು ಗೌರವವನ್ನು ಕೊಡಬೇಕು. ಒಂದು ವೇಳೆ ನಾವಿದನ್ನು ಮರ್ತರು ಅಂತಾದರೆ ಅದು ಬಹಳ ತಪ್ಪಾಗುತ್ತೆ. ಈ ನಾಡಿನ ಋಣವನ್ನು ನಾವು ಎಂದಿಗೂ ಎತ್ತಿ ಹಿಡಿಯಬೇಕು ಹಾಗೂ ಅದರ ಹಿರಿಮೆ ಗರಿಮೆಯನ್ನು ಸಾರಬೇಕು. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹೀಗಾಗಿ ಈ ಒಂದು ಗಾದೆ ಮಾತಿನಲ್ಲಿ ಹೆತ್ತ ತಾಯಿ ಹಾಗೂ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬುದನ್ನು ಬಹು ವಿಸ್ತಾರವಾಗಿ ನಾವು ಅರ್ಥಪೂರ್ಣವಾಗಿ ತಿಳ್ಕೊಬೋದಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಈ ಗಾದೆ ಮಾತು ವಿವರಣೆ ಇಷ್ಟ ಆಯಿತು ಅಂತ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.